ಈಗಿನ ವೈಜ್ಞಾನಿಕ ವೈದ್ಯಕೀಯ ರೀತಿಯಲ್ಲಿ ನೋಡುವಾಗ ಯಾವುದೇ ಒಬ್ಬ ರೋಗಿಯು ಚಿಕಿತ್ಸೆಗೆ ಹೋಗುವಾಗ ಖಂಡಿತವಾಗಿ ವೈದ್ಯರಿಗೆ ಸರಿಯಾದ ವೈದ್ಯಕೀಯ ತಪಾಸಣೆಗಳಾದ ಎಕ್ಸ್ರೇ, ಸ್ಕ್ಯಾನಿಂಗ್, MRI ಹಾಗೂ ರಕ್ತ ಪರೀಕ್ಷೆಗಳಂತಹ ರಿಪೋರ್ಟ್ಸ್ಗಳು ಅಂತಹ ರೋಗಿಗಳಿಗೆ ತಪಾಸಣೆಯನ್ನು ಮಾಡಿ ರಿಪೋರ್ಟ್ ನಾರ್ಮಲ್ ಎಂದು ಬಂದಾಗ ಅಂತಹವರಿಗೆ ಸರಿಯಾದ ಚಿಕಿತ್ಸೆ ನೀಡಲು ಸಾಧ್ಯವಾಗುವುದಿಲ್ಲ. ಆದರೆ ನಮ್ಮ ಪಾರಂಪರ್ಯ 3 ತಲೆಮಾರುಗಳ ವೈದ್ಯಕೀಯದ ಮುಖ್ಯ ಅಂಶ ರೋಗಿಯು ತನ್ನ ಆಂತರಿಕ ಕಾಯಿಲೆಗಳ ಬಗ್ಗೆ ಹೇಳುವ ಅವಶ್ಯಕತೆ ಇರೋದಿಲ್ಲ. ಮೊದಲನೆಯದಾಗಿ ಬಂಜೆತನ. ಇದನ್ನ ನೋಡುವುದಾದರೆ ತೊಂದರೆ ಗಂಡಸರ ಕಡೆ ಇದೆಯೇ ಅಥವಾ ಹೆಂಗಸರ ಕಡೆ ಇದೆಯೇ ಎಂದು ಅರಿತು ನಾಡಿ ಪರೀಕ್ಷೆಯಿಂದ ತಿಳಿಸಿಕೊಡಲಾಗುತ್ತೆ. ಅಥವಾ ಯಾವ ಕಾಯಿಲೆಗೆ ಬಂದರೂ ಸರಿಯೇ ನಾಡಿ ಪರೀಕ್ಷೆಯಿಂದ ತಿಳಿದು ಇಂತಹ ತೊಂದರೆ ಇದೆ ಎಂಬುದನ್ನ ತಿಳಿಸಿಕೊಡಲಾಗುತ್ತೆ. ಕೈನಾಡಿ ಎಂದ್ರೆ ಎಲ್ಲರೂ ತಿಳ್ಕೊಳ್ಳೋದು ವಾತ, ಪಿತ್ತ, ಕಫ ಅಂತ. ಇದು ಪಾರಂಪರ್ಯವಾಗಿ ಬಂದಿರೋದು. ಆದರೆ ನಮ್ಮ ನಾಡಿ ಪರೀಕ್ಷೆಯಿಂದ ಎಕ್ಸ್ರೇ ಹಾಗೂ ಸ್ಕ್ಯಾನಿಂಗ್ ನಲ್ಲಿ ಇರುವಂತಹ ಅಂಶವನ್ನ ತಿಳಿಸಿಕೊಡಲಾಗುತ್ತೆ ಮತ್ತು ಸ್ಕ್ಯಾನಿಂಗ್ ನಲ್ಲಿ ತಿಳಿಯದ ಸೂಕ್ಷ್ಮ ತೊಂದರೆಗಳನ್ನ ಇಲ್ಲಿ ತಿಳಿಯಲಾಗುತ್ತೆ. ಉದಾಹರಣೆಗೆ ಬೆನ್ನುಹುರಿ ತೊಂದರೆ ಕೆಲವರಿಗೆ ಅಂದ್ರೆ ಕತ್ತು ನೋವು ಮತ್ತು ಸೊಂಟ ನೋವು ಇರುತ್ತೆ. ಆದ್ರೆ ರಿಪೋರ್ಟ್ ನಲ್ಲಿ ನಾರ್ಮಲ್ ಆಗಿರುತ್ತೆ. ಆದ್ರೆ ಅದೇ ವ್ಯಕ್ತಿ ಸೊಂಟದ ನೋವು ಮತ್ತು ಕತ್ತು ನೋವಿನಿಂದ ನರಳುತ್ತಿರ್ತಾನೆ. ಆದ್ರೆ ಅದೇ ರೋಗಿಯು ನಮ್ಮ ವೈದ್ಯಶಾಲೆಗೆ ಬಂದಾಗ ಅವರಿಗೆ ಏನು ತೊಂದರೆ ಇದೆ ಎಂಬುದನ್ನ ಅವರು ತಿಳಿಸುವ ಅಗತ್ಯ ಇರೋದಿಲ್ಲ. ನಮ್ಮ ನಾಡಿ ವೈದ್ಯರುಗಳು ನುರಿತ ನಾಡಿ ಪರೀಕ್ಷೆಯಿಂದ ತಿಳಿದು ಕತ್ತು ನೋವ, ಸೊಂಟದ ನೋವ ಅಥವಾ ಮಂಡಿ ನೋವ ಎಂಬುದನ್ನ ತಿಳಿಸ್ತಾರೆ. ಇದೇ ರೀತಿ ಪ್ರತಿ ಸಂದರ್ಶನದಲ್ಲೂ ಹಲವಾರು ಜನರು ಬರ್ತಾ ಇದ್ದಾರೆ. ಅವರ ರಿಪೋರ್ಟ್ ಕೂಡ ನಾರ್ಮಲ್ ಆಗಿ ಇರುತ್ತೆ. ಈ ಕಾರಣಗಳಿಗೆ ಮುಖ್ಯತ್ವ ಕೊಟ್ಟು ನಾವು ಈ ಪಾರಂಪರ್ಯ ಮೂಲಿಕೆಯ ವೈದ್ಯಕೀಯ ಮಾಡ್ತಿದ್ದೇವೆ. ಬೇರೆ ಯಾವ ರೀತಿಯ ವೈದ್ಯರ ಬಳಿಗೆ ಹೋದಾಗ ನಿಮಗೆ ಅದಕ್ಕೆ ಬೇಕಾಗಿರುವಂತಹ ರಿಪೋರ್ಟ್ಗಳು ಇರಬೇಕು. ಆದರೆ ನಮ್ಮ ವೈದ್ಯರಲ್ಲಿ ಬಂದಾಗ ಯಾವುದೇ ರಿಪೋರ್ಟ್ಗಳ ಅವಶ್ಯಕತೆ ಇರೋದಿಲ್ಲ. ಸಂಪೂರ್ಣವಾಗಿ ಕೈನಾಡಿಯ ಪರೀಕ್ಷೆಯಲ್ಲಿ ಕಾಯಿಲೆಯನ್ನ ಕಂಡು ಹಿಡಿದು ಅದಕ್ಕೆ ಪೂರಕವಾದ ಗಿಡಮೂಲಿಕೆಯ ಔಷಧಿಯಿಂದ ಚಿಕಿತ್ಸೆ ಕೊಡಲಾಗುತ್ತೆ. ಕೈನಾಡಿಯ ಬಗ್ಗೆ ತಿಳಿಯುವುದಾದ್ರೆ ಕೈನಾಡಿಯನ್ನ ನಾವು 7 ಬಗೆಯಾಗಿ ವಿಂಗಡಿಸ್ತೇವೆ. ಸಾಮಾನ್ಯವಾಗಿ ಕೈನಾಡಿಯನ್ನ 3 ಬಗೆಯಾಗಿ ವಿಂಗಡಿಸ್ತಾರೆ. ಅದು ವಾತ, ಪಿತ್ತ, ಕಫ. ಆದರೆ ನಾವು ನಮ್ಮ ಪಾರಂಪರ್ಯ ವೈದ್ಯಶಾಲೆಯಲ್ಲಿ ಕೈನಾಡಿ ಪರೀಕ್ಷೆಯನ್ನ 7 ಬಗೆಯಾಗಿ ವಿಂಗಡಿಸಿ ನಾಡಿ ಪರೀಕ್ಷೆ ಮಾಡ್ತೀವಿ. ಮೊದಲನೆಯದಾಗಿ ತಲೆಯ ಭಾಗ, ಎರಡನೆಯದಾಗಿ ಕುತ್ತಿಗೆ ಭಾಗ, ಮೂರನೆಯದಾಗಿ ಎದೆಯ ಭಾಗ, ನಾಲ್ಕನೆಯದು ಹೊಟ್ಟೆಯ ಭಾಗ, ಐದನೆಯದು ಸೊಂಟದ ಭಾಗ, ನಂತರ ಮಂಡಿಯ ಕೆಳಭಾಗ ಹಾಗೂ ಮೇಲ್ಭಾಗ. ಹೀಗೆ ನಾಡಿಯನ್ನ 7 ರೀತಿಯಾಗಿ ವಿಂಗಡಿಸಿ ನಾವು ನಾಡಿ ಪರೀಕ್ಷೆ ಮಾಡ್ತೀವಿ. ಹೀಗೆ ವಿಂಗಡಿಸಿ ನಾಡಿ ಪರೀಕ್ಷೆ ಮಾಡುವಾಗ ಯಾವ ಭಾಗದಲ್ಲಿ ರೋಗಿಗೆ ತೊಂದರೆ ಇದೆ ಅಂತ ನಾವು ಬಹು ಸೂಕ್ಷ್ಮವಾಗಿ ತಿಳಿದು ಚಿಕಿತ್ಸೆಯನ್ನ ಕೊಡ್ತೇವೆ. ಈಗ ತಲೆಯ ಭಾಗದಲ್ಲಿ ನಾಡಿ ಪರೀಕ್ಷೆ ಮಾಡಿದಾಗ ಮೂರ್ಛೆ ರೋಗ, ಪಾರ್ಶ್ವವಾಯು, ನಡುಕ ವ್ಯಾಧಿ ಮತ್ತು ಮೂರ್ಛೆ ರೋಗಕ್ಕೆ ಸಂಬಂಧಪಟ್ಟ ವ್ಯಾಧಿ, ತಲೆನೋವು, ಸೈನಸ್ ಇವೆಲ್ಲವೂ ಕೂಡ ತಲೆಯ ಭಾಗದ ನಾಡಿ ಪರೀಕ್ಷೆ ಮಾಡಿದಾಗ ತಲೆಯಲ್ಲಿರುವ ಯಾವುದೇ ತೊಂದರೆಯನ್ನ ತಿಳಿಯಲಾಗುತ್ತೆ. ಯಾವ ಭಾಗದಲ್ಲಿ ತೊಂದರೆ ಇದೆ ಎಂಬುದನ್ನ ಗುರುತಿಸಿ ತಿಳಿಸಲಾಗುತ್ತೆ. ಅದೇ ರೀತಿಯಾಗಿ ಎದೆಯ ಭಾಗದ ನಾಡಿ ಪರೀಕ್ಷೆ ಮಾಡುವಾಗ ರೋಗಿಗೆ ಅಸ್ತಮಾ, ವೀಸಿಂಗ್, ನೆಗಡಿ, ಕಫ, ಎದೆ ನೋವು, ಹೃದಯ ತೊಂದರೆ ಇವುಗಳನ್ನ ಎದೆಯ ಭಾಗದ ನಾಡಿ ಪರೀಕ್ಷೆಯಿಂದ ತಿಳ್ಕೊತೀವಿ. ಅದೇ ರೀತಿಯಾಗಿ ಹೊಟ್ಟೆ ಭಾಗವನ್ನ ಪರೀಕ್ಷೆ ಮಾಡುವಾಗ ಹೊಟ್ಟೆಯನ್ನ 2 ಭಾಗವಾಗಿ ವಿಂಗಡಿಸ್ತೇವೆ. ಹೊಟ್ಟೆಯ ಮೇಲ್ಭಾಗ ಮತ್ತು ಕೆಳಭಾಗ. ಹೀಗೆ ವಿಂಗಡಿಸಿ ನಾಡಿ ಪರೀಕ್ಷೆ ಮಾಡುವಾಗ ಸೂಕ್ಷ್ಮವಾಗಿ ಗುರುತಿಸಿ ನಿಮ್ಮ ಸಮಸ್ಯೆಗಳನ್ನ ತಿಳಿಸ್ತೇವೆ. ಈ ರೀತಿಯಾದ ಸೂಕ್ಷ್ಮ ನಾಡಿ ಪರೀಕ್ಷೆಯಿಂದ ಕೆಲವರಿಗೆ ರಿಪೋರ್ಟ್ಗಳು ನಾರ್ಮಲ್ ಬಂದ್ರು ಇದೊಂದು ವರಪ್ರಸಾದವೇ ಸರಿ. ಕಾರಣ ಬೇರೆ ಯಾವುದೇ ವೈದ್ಯಕೀಯ ಮಾಡಿದ್ರು ಸರಿಯಾದ ರಿಪೋರ್ಟ್ ಬೇಕಾಗುತ್ತೆ. ರಿಪೋರ್ಟ್ಸ್ ನಾರ್ಮಲ್ ಆದಾಗ ಅದಕ್ಕೆ ಅವಶ್ಯಕವಾದ ಚಿಕಿತ್ಸೆ ಕೊಡಲು ಆಗೋದಿಲ್ಲ. ಕಾರಣ ಏನಂದ್ರೆ ಅವರಿಗೆ ಯಾವ ತೊಂದರೆ ಇದೆ ಎಂದು ತಿಳಿಯುವುದಕ್ಕೆ ರಿಪೋರ್ಟ್ ಅವಶ್ಯಕ. ಅದೇ ಸಮಯದಲ್ಲಿ ಆ ರೋಗಿಯು ತೊಂದರೆಯಿಂದ ನರಳುತ್ತಿರ್ತಾನೆ. ರಿಪೋರ್ಟ್ಗಳು ನಾರ್ಮಲ್ ಆಗಿರುತ್ತೆ. ಯಾವ ತೊಂದರೆ ಎಂದು ತಿಳಿಯಲು ಅಸಾಧ್ಯ ಆಗ್ಬಿಡತ್ತೆ. ಇದೇ ರೀತಿ ತೊಂದರೆಯಲ್ಲಿ ಇರುವವರು ನಮ್ಮ ವೈದ್ಯಶಾಲೆಗೆ ಬಂದಾಗ
ಅವರ ತೊಂದರೆ ಏನೆಂಬುದನ್ನ ನುರಿತ ಕೈನಾಡಿ ಪರೀಕ್ಷೆಯಿಂದ ಕಂಡು ಹಿಡಿಯಲಾಗುತ್ತೆ. ಲಂಗ್ ಕ್ಯಾನ್ಸರ್, ಕಿಡ್ನಿಯ ತೊಂದರೆ, ಡಯಾಲಿಸಿಸ್, ಸಂತಾನಹೀನತೆ, ಸ್ಪೈನಲ್ ಕಾರ್ಡ್ ಸಮಸ್ಯೆ, ಬೊಜ್ಜು, ಪಾರ್ಶ್ವವಾಯು, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಮುಂತಾದ ವೈದ್ಯಕೀಯವಾಗಿ ಗುಣಪಡಿಸಲಾಗದ ಕಾಯಿಲೆಗಳು, ಸೋರಿಯಾಸಿಸ್ ಮುಂತಾದ ಚರ್ಮದ ಕಾಯಿಲೆಗಳು, ಡೆಂಗ್ಯೂ, ಚಿಕುನ್ಗುನ್ಯಾದಂತಹ ಸಾಂಕ್ರಾಮಿಕ ರೋಗಗಳು ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ನೋವಿನ ಅನುಭವವೇ ಇಲ್ಲದೆ ಸೂಕ್ತವಾದ ಚಿಕಿತ್ಸೆಗಳು ಲಭ್ಯವಿದೆ. ರೋಗದ ಪ್ರಾರಂಭಿಕ ಹಂತದಲ್ಲಿ ಭೇಟಿಯಾದರೆ ಗುಣಪಡಿಸುವುದು ಸುಲಭವಾಗುತ್ತದೆ. ಮಕ್ಕಳಿಂದ ಹಿರಿಯರವರೆಗೂ ಅವರ ವಯಸ್ಸಿಗನುಗುಣವಾಗಿ ಚಿಕಿತ್ಸೆ ನೀಡಲಾಗುತ್ತದೆ. ಹಿಂದೆ ಸಂಪರ್ಕಿಸಿ. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲ, ನಂಬರ್ 1, ಫಸ್ಟ್ ಮೇನ್ ರೋಡ್, ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916-207-202 and 9916-207-303. ಈಗ ಒಬ್ಬ ರೋಗಿಗೆ ತಲೆನೋವು ಕಾಣಿಸ್ಕೊಂಡ್ರೆ ನಾವು ತಲೆನೋವಿಗೆ ಔಷಧಿ ಕೊಡೋದಿಲ್ಲ. ಆ ತಲೆನೋವು ಯಾವುದರಿಂದ ಬಂದಿದೆ ಅನ್ನೋದನ್ನ ನಾಡಿ ಪರೀಕ್ಷೆಯಿಂದ ತಿಳ್ಕೊಂಡು ಆಮೇಲೆ ಔಷಧಿ ಕೊಡ್ತೀವಿ. ಅದೇ ರೀತಿಯಾಗಿ ಮಂಡಿ ನೋವು ಎಂದು ನಮ್ಮಲ್ಲಿ ಬಂದಾಗ ನಾವು ಡೈರೆಕ್ಟ್ ಆಗಿ ಮಂಡಿ ನೋವು ಯಾವುದರಿಂದ ಬಂತು ಎಂಬುದನ್ನ ನಾಡಿ ಪರೀಕ್ಷೆಯಿಂದ ತಿಳಿದು ಚಿಕಿತ್ಸೆ ಕೊಡ್ತೀವಿ. ಅಂದ್ರೆ ಲ್ಯೂಂಬರ್ ಸ್ಪಾಂಡಿಲೈಟಿಸ್, ಈ ಸೊಂಟದ ನೋವು, ಸೊಂಟದ ಡಿಸ್ಕ್ನಿಂದ ಕಾಲಿಗೆ ಸರಿಯಾಗಿ ರಕ್ತ ಸಂಚಾರವಿಲ್ಲದೆ ಮಂಡಿ ನೋವು ಕಾಣಿಸಿಕೊಂಡಿದೆಯೋ ಅಥವಾ ಆರ್ಥರೈಟಿಸ್ ನಿಂದನೋ ಅಥವಾ ಬೇರೆ ತೊಂದರೆಯೋ ಏನೆಂಬುದನ್ನ ನಾಡಿ ಪರೀಕ್ಷೆಯಿಂದ ಮೂಲ ತಿಳಿದು ಅದಕ್ಕೆ ಚಿಕಿತ್ಸೆ ಕೊಡೋದ್ರಿಂದ ಆ ರೋಗಿಯು ಆ ನೋವಿನಿಂದ ಚೇತರಿಸಿಕೊಳ್ತಾನೆ. ನಮ್ಮ ವೈದ್ಯಶಾಲೆಗೆ ಬರುವ ಯಾವುದೇ ರೋಗಿಯಾದರೂ ಸರಿಯಾಗಿ 5 ರಿಂದ 10 ವರ್ಷ ಬೇರೆ ಕಡೆ ವೈದ್ಯಕೀಯ ಚಿಕಿತ್ಸೆ ಮಾಡಿಸಿದ ನಂತರವೇ ಇಲ್ಲಿಗೆ ಬರ್ತಾರೆ. ನಾರ್ಮಲ್ ರೋಗಿಗಳು ಇಲ್ಲಿಗೆ ಬರೋದು ಕಮ್ಮಿ. ಕಾರಣ ಏನಂದ್ರೆ ಅವರು ಬೇರೆ ಎಲ್ಲಾ ರೀತಿಯ ವೈದ್ಯಕೀಯ ತಪಾಸಣೆಗಳನ್ನ ಮಾಡಿ ಚಿಕಿತ್ಸೆಯನ್ನ ಮಾಡಿ ಗುಣ ಹೊಂದದೇ ಇರುವಂತಹ ರೋಗಿಗಳು ಮಾತ್ರ ಇಲ್ಲಿಗೆ ಬರ್ತಾರೆ. ಕಾರಣ ಇವರು ನಾಡಿಗೆ ಬಗ್ಗೆ ಹೇಳ್ತಾರಲ್ಲ, ಇದನ್ನು ಒಂದ್ಸಾರಿ ನೋಡಿ ತಿಳಿಯೋಣ ಅಂತ ಬರ್ತಾರೆ. ಅಂತಹವರು ಇಲ್ಲಿಗೆ ಬರುವಾಗ ಖಂಡಿತವಾಗಿಯೂ ನಮ್ಮ ವೈದ್ಯಶಾಲೆಯಲ್ಲಿ ಚಿಕಿತ್ಸೆ ಪಡಿತಾರೆ. ಕಾರಣ ಏನಂದ್ರೆ ಅವರ ಕೈನಾಡಿ ಪರೀಕ್ಷೆ ಮಾಡುವಾಗ ಅವರು ಇಂತಹ ಕಾರಣಕ್ಕೆ ಬಂದಿರೋದು ಎಂಬುದನ್ನ ಬಹು ಸೂಕ್ಷ್ಮವಾಗಿ ಹೇಳಲಾಗುತ್ತೆ ಮತ್ತು ಅವರ ರಿಪೋರ್ಟ್ಗಳು ಅದನ್ನೇ ಕೂಡ ತಿಳಿಸುತ್ತವೆ ಮತ್ತು ಕೆಲವು ವೈಜ್ಞಾನಿಕವಾಗಿ ತಿಳಿಯಲಾಗದಂತಹ ತೊಂದರೆಗಳನ್ನ ಕೈನಾಡಿಯ ಪರೀಕ್ಷೆಯಿಂದ ತಿಳಿದು ಹೇಳಲಾಗುತ್ತೆ. ರೋಗಿಗಳಿಗೆ ಅದನ್ನ ತಿಳಿಸಿದಾಗ ಆಶ್ಚರ್ಯವಾಗಿ ಅವರು ಒಪ್ಕೊಳ್ತಾರೆ. ಕಾರಣ ಇಂತಹ ಪ್ರಾಬ್ಲಮ್ ಇತ್ತು ಅಂದಾಗ ಹೌದು ಎಂತಾರೆ. ಇದರಿಂದ ಇದು ಬಂದಿರಬಹುದು, ಅದರ ಸಿಂಪ್ಟಮ್ಸ್ ಇದೆ ಎಂದಾಗ ಖಂಡಿತವಾಗಿಯೂ ಒಪ್ಕೊಳ್ತಾರೆ. ಇದೇ ರೀತಿಯಾಗಿ ವೈಜ್ಞಾನಿಕವಾಗಿ ತಿಳಿಯಲಾಗದಂತಹ ಕಾಯಿಲೆಗಳು, ನೋವುಗಳು, ತೊಂದರೆಗಳನ್ನ ನಮ್ಮ ಪಾರಂಪರ್ಯ ಕೈನಾಡಿಯ ಚಿಕಿತ್ಸೆಯಿಂದ ತಿಳಿದು ಗಿಡಮೂಲಿಕೆಯ ಔಷಧಿಯಿಂದ ಚಿಕಿತ್ಸೆ ಕೊಡ್ತೇವೆ. ಆದ ಕಾರಣ ರೋಗಿಗಳು ನಮ್ಮನ್ನ ನಂಬಿ ಬರ್ತಾರೆ. ಮತ್ತೆ ಅವರು ನಂಬಿದ ಬಳಿಕ ಮಾತ್ರ ಚಿಕಿತ್ಸೆ ಕೊಡಲಾಗತ್ತೆ. ನಾವು ಯಾರಿಗೂ ಕೂಡ ಚಿಕಿತ್ಸೆ ತೆಗೆದುಕೊಳ್ಳಿ ಅಂತ ಒತ್ತಾಯ ಮಾಡೋದಿಲ್ಲ. ಮೊದಲನೆಯದಾಗಿ ಬಂದಾಗ ರೋಗಿಯ ಕೈನಾಡಿ ಪರೀಕ್ಷೆ ಮಾಡ್ತೇವೆ, ಅವರ ತೊಂದರೆಗಳನ್ನ ತಿಳಿಸ್ತೇವೆ, ತದನಂತರ ಅದಕ್ಕೆ ಸೂಕ್ತವಾದ ಗಿಡಮೂಲಿಕೆಗಳ ಔಷಧಿಯನ್ನ ತಿಳಿಸ್ತೇವೆ. 1-2 ತಿಂಗಳಲ್ಲಿ ಕಾಯಿಲೆಗಳು ಕಮ್ಮಿ ಆಗ್ತಾ ಬರ್ತವೆ. ಮೊದಲನೆಯ ಸಾರಿ ನಾಡಿ ಪರೀಕ್ಷೆ ಮಾಡುವಾಗ ಎಷ್ಟು ತಿಂಗಳು ಔಷಧಿಯನ್ನ ಸೇವಿಸಬೇಕು ಎಂಬುದನ್ನ ತಿಳಿಸ್ಕೊಡ್ತೇವೆ. ಆ ಕಾಲಾವಧಿಯ ಒಳಗೆ ಗುಣ ಕೂಡ ಅವರ ಆಗ್ಬೋದು. ಆ ಕಾಲಾವಧಿಯ ಒಳಗೆ ಗುಣ ಕೂಡ ಹೊಂದಬಹುದು. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲ, ನಂಬರ್ 1, ಫಸ್ಟ್ ಮೇನ್ ರೋಡ್, ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916-207-202 and 9916-207-303. ಈಗ ಮತ್ತೊಂದು ಕಾಯಿಲೆ ಅಸ್ತಮ. ಈಗಿನ ಎಲ್ಲ ನಗರಗಳಲ್ಲಿ ನೋಡುವುದಾದರೆ ದಿನೇ ದಿನಕ್ಕೆ ಅಸ್ತಮದಿಂದ ನರಳುವವರ ಸಂಖ್ಯೆ ಅಧಿಕವಾಗುತ್ತಿದೆ. ಇದಕ್ಕೆ ಕಾರಣವೇನೆಂದರೆ ವಾಯುಮಾಲಿನ್ಯ. ಒಂದು ಸಂತೋಷಕರವಾದ ಹಾಗೂ ಆರೋಗ್ಯಕರವಾದ ಜೀವನ ನಗರಗಳ ಹಾಗೂ ಪಟ್ಟಣಗಳಲ್ಲಿ ಮನುಷ್ಯ ಬಾಳಲು ಕಷ್ಟವಾಗಬಹುದು. ಕಾರಣ ಏನೆಂದರೆ ವಾಹನಗಳ ಮಾಲಿನ್ಯ, ಫ್ಯಾಕ್ಟರಿಗಳ ವೇಸ್ಟ್ನಿಂದ ಉಂಟಾಗುವ ಮಾಲಿನ್ಯ ಮುಂತಾದ ಅನೇಕ ವಾಯು ಮಾಲಿನ್ಯಗಳಿಂದ ನಗರ ಪ್ರದೇಶ ತುಂಬಿರುತ್ತೆ. ಒಟ್ಟಾರೆ ಹೇಳುವುದಾದರೆ
ಹಳ್ಳಿಗಳಿಗಿಂತ ನಗರ ಪ್ರದೇಶಗಳಲ್ಲಿ ವಾಯು ಮಾಲಿನ್ಯ ಅಧಿಕವಾಗಿರುತ್ತೆ. ಈ ವಾಯು ಮಾಲಿನ್ಯಗಳಲ್ಲಿ ಇರುವಂತಹ ಧೂಳಿನ ಕಣಗಳು ನಮ್ಮ ಮೂಗಿನ ಮುಖಾಂತರ ನಮ್ಮ ಶ್ವಾಸಕೋಶಗಳನ್ನ ಸೇರಿ ತುಂಬಿಕೊಳ್ತವೆ. ಯಾವಾಗ ಈ ಧೂಳು ಶ್ವಾಸಕೋಶಗಳಲ್ಲಿ ತುಂಬಿಕೊಳ್ತದೋ ಆ ಸಮಯದಿಂದ ಉಸಿರಾಟದ ತೊಂದರೆ ಉಂಟಾಗುತ್ತೆ. ಕ್ರಮೇಣ ಇದು ಅಸ್ತಮಾ ಆಗಿ ಪ್ರಾರಂಭ ಆಗುತ್ತೆ. ಈ ಅಸ್ತಮಾ ಕಾಯಿಲೆಗಳಲ್ಲಿ ಹಲವು ಬಗೆಗಳಿವೆ. ಡಸ್ಟ್ ಅಲರ್ಜಿಯ ರೀತಿಯ ಅಸ್ತಮದಿಂದ ನಗರ ಪ್ರದೇಶಗಳಲ್ಲಿ ಜನ ಹೆಚ್ಚಾಗಿ ಬಾಧಿಸಲ್ಪಡುತ್ತಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಸೀನ್ತಾರೆ ಹಾಗೂ ಮೂಗಿನಿಂದ ನೀರು ಬರುತ್ತೆ. ಇವರು ತಣ್ಣೀರನ್ನ ಕುಡಿಯಲು ಆಗೋದಿಲ್ಲ. ಐಸ್ ಕ್ರೀಮ್ ಹಾಗೂ ಹಣ್ಣಿನ ರಸವನ್ನ ಸೇವಿಸಲಿಕ್ಕೆ ಕೂಡ ಆಗೋದಿಲ್ಲ. ಸೇವಿಸಿದ ಕೂಡಲೇ ಉಸಿರಾಟದ ತೊಂದರೆ ಉಂಟಾಗುತ್ತೆ. ಲಂಗ್ ಕ್ಯಾನ್ಸರ್, ಕಿಡ್ನಿಯ ತೊಂದರೆ, ಡಯಾಲಿಸಿಸ್, ಸಂತಾನಹೀನತೆ, ಸ್ಪೈನಲ್ ಕಾರ್ಡ್ ಸಮಸ್ಯೆ, ಬೊಜ್ಜು, ಪಾರ್ಶ್ವವಾಯು, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಮುಂತಾದ ವೈದ್ಯಕೀಯವಾಗಿ ಗುಣಪಡಿಸಲಾಗದ ಕಾಯಿಲೆಗಳು, ಸೋರಿಯಾಸಿಸ್ ಮುಂತಾದ ಚರ್ಮದ ಕಾಯಿಲೆಗಳು, ಡೆಂಗ್ಯೂ, ಚಿಕುನ್ಗುನ್ಯಾದಂತಹ ಸಾಂಕ್ರಾಮಿಕ ರೋಗಗಳು ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ನೋವಿನ ಅನುಭವವೇ ಇಲ್ಲದೆ ಸೂಕ್ತವಾದ ಚಿಕಿತ್ಸೆಗಳು ಲಭ್ಯವಿದೆ. ರೋಗದ ಪ್ರಾರಂಭಿಕ ಹಂತದಲ್ಲಿ ಭೇಟಿಯಾದರೆ ಗುಣಪಡಿಸುವುದು ಸುಲಭವಾಗುತ್ತದೆ. ಮಕ್ಕಳಿಂದ ಹಿರಿಯರವರೆಗೂ ಅವರ ವಯಸ್ಸಿಗನುಗುಣವಾಗಿ ಚಿಕಿತ್ಸೆ ನೀಡಲಾಗುತ್ತದೆ. ಹಿಂದೆ ಸಂಪರ್ಕಿಸಿ. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲಾ ನಂಬರ್ 1 ಫಸ್ಟ್ ಮೇನ್ ರೋಡ್ ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916 207 202 and 9916 207 303.